ಬಿಜೆಪಿಯಲ್ಲಿ ವಿಪಕ್ಷ ನಾಯಕನ ಆಯ್ಕೆಗೆ ಭಾರಿ ಸರ್ಕಸ್ ನಡೀತಾ ಇದೆ. ವೀಕ್ಷಕರ ತಂಡದಿಂದ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಲಾಗಿದೆ. ಅಭಿಪ್ರಾಯವನ್ನು ಸಂಗ್ರಹಿಸುವಂಥ ಪ್ರಕ್ರಿಯೆ ಕೂಡ ಈಗ ಮುಕ್ತಾಯ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಭೇಟಿಗಾಗಿ ಕೇಂದ್ರದ ವೀಕ್ಷಕರು ತೆರಳಿದ್ದಾರೆ. ಕೇಂದ್ರ ಸಚಿವ ಮನ್ಸುಖ್ ಮಾಂಡವ್ಯ ಹಾಗೂ ವಿನೋದ್ ತಾವಡೆ ಎಲ್ಲರಿಂದಲೂ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಅಭಿಪ್ರಾಯವನ್ನು ಸಂಗ್ರಹಿಸಿ ಸದ್ಯ ಯಡಿಯೂರಪ್ಪ ಭೇಟಿಗಾಗಿ ನಾಯಕರು ತೆರಳಿದ್ದಾರೆ ಎನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ನೋಡ್ತಾ ಹೋಗೋದಾದರೆ ಬಿಜೆಪಿಯಲ್ಲಿ ಯಾರು ವಿಪಕ್ಷ ನಾಯಕ ಆಗ್ತಾರೆ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದೆ. ಸಾಕಷ್ಟು ನಾಯಕರ ಹೆಸರುಗಳು ಸದ್ಯ ಚಾಲ್ತಿಯಲ್ಲಿವೆ. ಬೊಮ್ಮಾಯಿ ಅವರಿದ್ದಾರೆ, ಸುನೀಲ್ ಕುಮಾರ್ ಒಂದು ವೇಳೆ ಏನು ವಿಪಕ್ಷ ನಾಯಕ ಆದರೂ ಕೂಡ ಅಚ್ಚರಿ ಇಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೇ ಆರಗ ಜ್ಞಾನೇಂದ್ರ ಅವರ ಹೆಸರು ಕೂಡ ಇದೆ. ಒಂದಷ್ಟು ಪೈಪೋಟಿ ಕೂಡ ಇದೆ ಎನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗುತ್ತೆ. ನನಗೆ ಬೇಕು ನನಗೆ ಬೇಕು ಎನ್ನುವಂಥ ಕಚ್ಚಾಟ ಒಳಗೊಳಗೆ ಬಿಜೆಪಿಯಲ್ಲಿ ನಡೀತಾ ಇದೆ ಎನ್ನುವಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕಾದು ನೋಡಬೇಕಾಗುತ್ತೆ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಎನ್ನುವಂಥದ್ದಾಗಿ. ಒಂದು ಕಡೆಯಲ್ಲಿ ಅಧಿವೇಶನ ಕೂಡ ಆರಂಭ ಆಗಿದೆ, ವಿಪಕ್ಷ ನಾಯಕ ಇಲ್ಲದೆ ಅಧಿವೇಶನ ಆರಂಭ ಆಗಿದೆ. ಒಂದು ನಿಟ್ಟಿನಲ್ಲಿ ಗಮನಿಸೋದಾದರೆ ಕಾಂಗ್ರೆಸ್ಸನ್ನು ಸಮರ್ಥವಾಗಿ ಕಟ್ಟಿ ಹಾಕಬೇಕು ಅಥವಾ ಕಾಂಗ್ರೆಸ್ಗೆ ಆಡಳಿತ ಪಕ್ಷಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಬೇಕು, ಅವರ ಆಡಳಿತದಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ಪ್ರಶ್ನಿಸೋಕೆ ಸರಿಯಾದ ಅಥವಾ ಸಮರ್ಥವಾದ ವಿಪಕ್ಷ ನಾಯಕ ಬೇಕೇ ಬೇಕು. ಈ ಒಂದು ಕಾರಣಕ್ಕಾಗಿ ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಸದ್ಯ ಹೈಕಮಾಂಡ್ ನಿರ್ಧಾರ ಮಾಡಿದೆ ಎನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾದು ನೋಡಬೇಕಾಗುತ್ತೆ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಎನ್ನುವಂಥದ್ದಾಗಿ. ಇನ್ನೊಂದು ಕಡೆಯಲ್ಲಿ ವೀಕ್ಷಕರ ತಂಡ ಕೂಡ ಕೇಂದ್ರದ ಮಟ್ಟದಿಂದ ಬಂದಿದ್ದರು. ಅವರು ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಆ ಸಂಗ್ರಹ ಅಭಿಪ್ರಾಯ ಸಂಗ್ರಹಿಸುವಂಥ ಪ್ರಕ್ರಿಯೆ ಕೂಡ ಈಗ ಮುಕ್ತಾಯ ಆಗಿದೆ ಎನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಏನು ಭೇಟಿಗೂ ಕೂಡ ವೀಕ್ಷಕರು ತೆರಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಸಾಲು ಸಾಲು ಮೀಟಿಂಗ್, ವೀಕ್ಷಕರ ತಂಡ ಕೂಡ ಇದೀಗ ಅಭಿಪ್ರಾಯವನ್ನು ಸಂಗ್ರಹಿಸುವ ಕೆಲಸ ಮಾಡಿ ಆಗಿದೆ. ಇವತ್ತು ನಾಳೆ ಅಂತ ಮುಂದೂಡಿಕೆ ಆಗ್ತಾನೇ ಇದೆ. ಯಾವಾಗ ಆಗಬಹುದು ವಿಪಕ್ಷ ನಾಯಕನ ಆಯ್ಕೆಯಲ್ಲಿ ರಾಜಪ್ಪ? ಸಂಪತ್, ಇಂದು ಬಿಜೆಪಿಯ ಏನೋ ರಾಜ್ಯಕ್ಕೆ ಆಗಮಿಸಿದಂತಹ ಮನ್ಸುಖ್ ಮಾಂಡವ್ಯ ಮತ್ತು ವಿನೋದ್ ತಾವಡೆ, ಬಿಜೆಪಿಯ ಮಹಾರಾಷ್ಟ್ರದ ಮಾಜಿ ಸಚಿವರ ನೇತೃತ್ವದ ಇಬ್ಬರು ನೇತೃತ್ವ ತಂಡ ರಾಜ್ಯಕ್ಕೆ ಆಗಮಿಸಿ ಒಂದಷ್ಟು ಜನ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ತೆರಳಿದೆ. ಹೀಗಾಗಿ ಇಂದು ಏನು ಮಾಹಿತಿಯನ್ನ ಇಂದು ಅಧಿಕೃತವಾಗಿ ಪ್ರಕಟ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದ್ರು. ಈಗ ನಾಳೆ ಈ ಒಂದು ಶಾಸಕರು ಏನು ವಿಧಾನ ಪರಿಷತ್, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ನಾಯಕರು ಯಾರಾಗ್ಬೇಕು, ವಿಪಕ್ಷ ನಾಯಕರು ಅಂತ ಬಗ್ಗೆ ಇನ್ನೂ ಸಹ ಅಂತಿಮ ತೀರ್ಮಾನ ತೆಗೆದುಕೊಂಡಿಲ್ಲ. ನಾಳೆ ಸಂಜೆ ಒಳಗಡೆ ಆಗಬಹುದು ಅಂತನೋ ಒಂದು ಮಾಹಿತಿಯನ್ನ ಬಿಜೆಪಿಯ ಒಂದು ಕಚೇರಿ ಮೂಲಗಳು ತಿಳಿಸ್ತಾರೆ. ಆದರೂ ಸಹ ಇನ್ನೂ ಸಹ ಎಲ್ಲಷ್ಟು ಗೊಂದಲಗಳು ಮುಂದುವರಂತ ಸಾಧ್ಯತೆ ಇದೆ. ಆದ್ರೆ ಇವತ್ತು ವಿಧಾನ ಏನು ಶಾಸಕಾಂಗ ಸಭೆ ನಾಯಕನ ಆಯ್ಕೆ ವಿಷಯದಲ್ಲಿ ಮಾತ್ರ ಏನು ಗೊಂದಲ ಇತ್ತು. ಇಂದು ಸಂಜೆ ಅಥವಾ ಏನು ಮಧ್ಯಾಹ್ನ ಬಂದಂತಹ ನಾಯಕರುಗಳು, ವೀಕ್ಷಕರಾಗಿ ಬಂದಂತಹ ನಾಯಕ ಅಂದ್ರೆ ಕೇಂದ್ರದ ಮನ್ಸುಖ್ ಮಾಂಡವ್ಯ ಇರ್ಬೋದು ಮತ್ತು ವಿನೋದ್ ತಾವಡೆ ಇರ್ಬೋದು, ಸಂಜೆ ಶಾಸಕಾಂಗ ಸಭೆಗೂ ಶಾಸಕರ ಅಭಿಪ್ರಾಯ ಪಡಿತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ದಿಢೀರಂತ ಎಲ್ಲ ಅವರ ಒಂದು ಪ್ಲಾನ್ ಆಫ್ ಆಕ್ಷನ್ ಚೇಂಜ್ ಆಗಿ ಸಂಜೆ ಮಧ್ಯಾಹ್ನ ನಂತರ ಒಂದಷ್ಟು ಶಾಸಕರ ಅಭಿಪ್ರಾಯವನ್ನು ಕರೆದು ಶಾಸಕರ ಅಭಿಪ್ರಾಯವನ್ನು ಪಡೆದ್ರು. ಮತ್ತು ಇನ್ನೊಂದು ವಿಚಿತ್ರ ಅಂತಂದ್ರೆ ಏಕಾಏಕಿ ಈ ಕಾರ್ಯಕಾರಿಣಿ ಬಿಜೆಪಿ ಕಾರ್ಯಕಾರಿಣಿಯ ಸಮಿತಿ ಸದಸ್ಯರನ್ನ ಕರೆದು ಚರ್ಚೆಯನ್ನು ನಡೆಸಿ ರಾಜ್ಯಾಧ್ಯಕ್ಷರು ಯಾರಾಗ್ಬೇಕು ಅಂತ ನಾವು ಅಭಿಪ್ರಾಯವನ್ನು ಪಡೆದಿದ್ದೇವೆ ಅಂತ ಮಾತನ್ನ ಹೇಳ್ತಾ ಇದ್ರೆ, ಹೀಗಾಗಿ ಇಬ್ಬರನ್ನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ವಿಪಕ್ಷ ನಾಯಕರು ಅದೇ ರೀತಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಇಷ್ಟನ್ನು ಒಟ್ಟಿಗೆ ನಾವು ನೇಮಕಾತಿ ಮಾಡ್ತೇವೆ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಬಿಜೆಪಿ ಕಚೇರಿಯಲ್ಲಿ ಮಾಡಿದಂತ ಒಂದು ಸಭೆ ಇದು, ಸಭೆಯಲ್ಲಿ ಬಹುತೇಕ ನಾಯಕರನ್ನ ಸಿದ್ದರಾಮಯ್ಯ ಬಹುತೇಕ ನಾಯಕರಾದಂತ ಏನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇರ್ಬೋದು, ಆರ್ ಅಶೋಕ್ ಇರ್ಬೋದು ಅಥವಾ ಮಾಜಿ ಸಚಿವರುಗಳಿರ್ಬೋದು ಮತ್ತು ಕೆಲ ಶಾಸಕರುಗಳು ಸಹ ಅಲ್ಲಿ ಈ ಒಂದು ಸಮಿತಿಯ ಸದಸ್ಯರು ಅಥವಾ ವೀಕ್ಷಕರ ಮುಂದೆ ಬಂದು ತಮ್ಮ ಅಭಿಪ್ರಾಯವನ್ನು ಹೇಳುವಂತ ಒಂದು ಕೆಲಸವನ್ನು ಮಾಡಿದ್ರು. ಹೀಗಾಗಿ ಎಲ್ಲ ಒಂದು ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಅಂತಿಮವಾಗಿ ಯಡಿಯೂರಪ್ಪನವರ ನಿವಾಸಕ್ಕೆ ತೆರಳಿದ್ರು. ಯಾಕಂದ್ರೆ ಯಡಿಯೂರಪ್ಪನವರು ಇಂದು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ರು. ಸುಮಾರು 4-5 ಗಂಟೆ ತನಕ ಫ್ರೀಡಂ ಪಾರ್ಕ್ ಅಲ್ಲೇ ಯಡಿಯೂರಪ್ಪನವರು ಭಾಗಿಯಾಗಿದ್ರು. ಹೀಗಾಗಿ ಅಲ್ಲಿ ಪ್ರತಿಭಟನೆ ನಂತರ ನೇರವಾಗಿ ಅವರು ಮನೆಗೆ ತೆರಳಿದ್ರು. ಹಾಗಾಗಿ ವೀಕ್ಷಕರು ಸಹ ಯಡಿಯೂರಪ್ಪನವ್ರು ಬರ್ತಾ ಅಂತ ಕಾದಿದ್ರು, ಅದು ಅವ್ರು ಬರಲಿಲ್ಲ ಪ್ರತಿಭಟನೆ ಭಾಗವಹಿಸು ಅಂತ ಗೊತ್ತಾದ ನಂತರ ಅವರು ಸಹ ಈ ಒಂದು ಸಭೆಯನ್ನು ಮುಗಿಸಿ ಯಡಿಯೂರಪ್ಪನ ನಿವಾಸಕ್ಕೆ ತೆರಳಿ ಅಲ್ಲಿಂದ ಅವರ ಮಾಹಿತಿಯನ್ನು ಪಡೆದುಕೊಂಡು ಈಗ ಅಲ್ಲಿಂದನೂ ಸಹ
ನಿರ್ಗಮಿಸಿದ್ದಾರೆ ದೆಹಲಿಗೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಒಂದೆರಡು ದಿನಗಳಲ್ಲಿ ಅವರು ಈ ಒಂದು ಏನು ಮನ್ಸುಖ್ ಮಾಂಡವಿಯ ಮತ್ತು ವಿನೋದ್ ತಾವಡೆ ಅವರು ಕೇಂದ್ರದ ವರಿಷ್ಠರಿಗೆ ವರದಿಯನ್ನು ಸಲ್ಲಿಸ್ತಾರೆ. ಆ ವರದಿಯನ್ನು ಸಲ್ಲಿಸಿದ ನಂತರ ಅವರು ಯಾರಾಗಬೇಕು ರಾಜ್ಯದ ನಾಯಕರು ಅಂತ ಬಗ್ಗೆ ಒಂದು ತೀರ್ಮಾನ ಕೈಗೊಂಡು ಅಂತಿಮವಾಗಿ ಒಂದು ನಿರ್ಣಯವನ್ನ ಪ್ರಕಟ ಮಾಡುವಂತ ಒಂದು ಸಾಧ್ಯತೆ. ವಿಶೇಷ ಅಂದ್ರೆ ಇಂದು ಬಿಜೆಪಿ ರಾಷ್ಟ್ರೀಯ ಘಟಕ ನಾಲ್ಕು ರಾಷ್ಟ್ರ ಐದು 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 ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆಯನ್ನ ಮಾಡಿ ಇವತ್ತು ಪ್ರಕಟ ಮಾಡಿದೆ. ಹೀಗಾಗಿ ನಾಳೆ ಅಥವಾ ನಾಳಿದ್ದು ಒಂದೆರಡು ದಿನಗಳಲ್ಲೂ ಸಹ ರಾಜ್ಯದ ನಾಯಕರನ್ನ ಅಥವಾ ರಾಜ್ಯದ ರಾಜ್ಯಾಧ್ಯಕ್ಷ ಇರ್ಬೋದು ಅಥವಾ ವಿಪಕ್ಷ ನಾಯಕರು ಯಾರಾಗಬೇಕು ಅಂತ ಪ್ರಕಟ ಮಾಡುವಂತ ಸಾಧ್ಯತೆ ಸಾಧ್ಯತೆ ಇದೆ. ರಾಜಪ್ಪ, ಇನ್ನು ನೋಡ್ತಾ ಹೋಗೋದಾದ್ರೆ ಒಂದಷ್ಟು ಹೆಸರುಗಳು ಸದ್ಯ ಚಾಲ್ತಿಯಲ್ಲಿವೆ. ವಿರೋಧ ಪಕ್ಷದ ನಾಯಕನಾಗಿ ಒಂದಷ್ಟು ಹೆಸರುಗಳು ಚಾಲ್ತಿಯಲ್ಲಿವೆ. ಬೊಮ್ಮಾಯಿ ಆಗಿರ್ಬೋದು, ಸುನೀಲ್ ಕುಮಾರ್ ಆಗಿರ್ಬೋದು, ಹಾಗೆಯೇ ಯತ್ನಾಳ್ ಆಗಿರ್ಬೋದು, ಆರಗ ಆಗಿರ್ಬೋದು, ಇವರಲ್ಲಿ ಯಾರು ಆಗಬಹುದು, ಯಾವ ನಾಯಕ ಸೂಕ್ತ ಎನ್ನುವಂಥದ್ದಾಗಿ ಒಂದು ನಿಟ್ಟಿನಲ್ಲಿ ಹೈಕಮಾಂಡ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು ರಾಜಪ್ಪ? ಇಲ್ಲಿ ಸಂಪತ್ ಇಲ್ಲಿ ಹಲವಾರು ವಿಷಯಗಳು ಚರ್ಚೆಗೆ ಬರ್ತದೆ. ಮೊದಲನೇದಾಗಿ ಏನು ಬಸವತ್ ಬೊಮ್ಮಾಯಿ ಅವ್ರನ್ನ ನೇಮಕಾತಿ ಮಾಡಿದ್ರೆ ಒಂದಷ್ಟು ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಕೊಡ್ಬೋದು ಅಥವಾ ಏನು ಆಡಳಿತಾತ್ಮಕವಾಗಿ ಅನುಭವ ಇದೆ ಅಂತ ಕಾರಣಕ್ಕೋಸ್ಕರ ಅವ್ರನ್ನ ಮಾಡ್ಬೇಕು ಅಂತ ವಿಷಯ ಒಂದು ಚಾಲ್ತಿಯಲ್ಲಿ ಇದೆ. ಆದ್ರೆ ಒಂದಷ್ಟು ಜನ ಬಹುತೇಕ ನಾಯಕರುಗಳು ಹಿರಿಯ ನಾಯಕರಿರ್ಬೋದು ಶಾಸಕರು ಬಸವರಾಜ ಬೊಮ್ಮಾಯಿ ಅವ್ರನ್ನ ವಿರೋಧ ಪಕ್ಷದ ನಾಯಕರಾಗಿ ಮಾಡ್ಲಿಕ್ಕೆ ವಿರೋಧವನ್ನು ವ್ಯಕ್ತಪಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಹಿಂದೆ ಅವರು ಯಡಿಯೂರಪ್ಪನವರ ಒಂದು ಬೆಂಬಲದಿಂದ ಮುಖ್ಯಮಂತ್ರಿಯಾಗಿ ಅವರು ಅಧಿಕಾರ ಸ್ವೀಕಾರ ಮಾಡಿ ಮತ್ತೆ ಅನುಭವ ಅಧಿಕಾರವನ್ನು ಅನುಭವಿಸಿದ್ದಾರೆ ಮತ್ತೆ ಸಚಿವರಾಗಿಯೂ ಸಹ ಅವರೇ ಕಾರ್ಯನಿರ್ವಹಣೆ ಮಾಡಿದ್ದಾರೆ ಕಳೆದ ಎರಡು ಬಾರಿ ಯಾವುದನ್ನಲ್ಲಿ. ಹೀಗಾಗಿ ಮೂರನೇ ಬಾರಿನೂ ಸಹ ಅವ್ರಿಗೆನೆ ಮುಖ್ಯಮಂತ್ರಿ ಸ್ಥಾನನೂ ಅವ್ರಿಗೆ, ಸಚಿವ ಸ್ಥಾನನೂ ಅವ್ರಿಗೆ, ವಿಪಕ್ಷ ನಾಯಕ ಸ್ಥಾನವೂ ಸಹ ಅವ್ರಿಗೆ ಕೊಟ್ಟಿದೆ. ಅದರಲ್ಲಿ ಇತರರಿಗೆ ಯಾವಾಗ ಅನುಭವ ಬರೋದು, ಹಾಗಾಗಿ ಬೇರೆ ನಾಯಕಗಳಿಗೆ ಅವಕಾಶವನ್ನು ಕೊಡಬೇಕು. ಆ ಮೂಲಕ ಪಕ್ಷವನ್ನು ಸಂಘಟನೆ ಮಾಡ್ಲಿಕ್ಕೆ ಮತ್ತೆ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನ ಕೊಡಿ ಅಂತಾನೋ ಡಿಮ್ಯಾಂಡ್ ಪಕ್ಷ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಮತ್ತೊಬ್ಬರ ಹೆಸರು ಅಂದ್ರೆ ಈಗ ಪ್ರಮುಖ ಕೇಳಿ ಬರ್ತಾ ಇದ್ದು ಏನು ಬಸವನಗೌಡ ಪಾಟೀಲ್ ಎತ್ತಾಳು, ಇಂದು ಇಂದು ಫೈವ್ ಬ್ರ್ಯಾಂಡ್ ಅಂತ ಹೇಳಿ ಹೇಳುವಂತ ಬಸವನಗೌಡ ಪಾಟೀಲ್ ಎತ್ತಾಳು ಅವ್ರನ್ನ ವಿಪಕ್ಷ ನಾಯಕರಿಗೆ ಮಾಡಿದ್ದೆ. ಅದರಲ್ಲಿ ಈ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೆ ಟಾಂಗ್ ಕೊಡುವಂತ ಕೆಲಸವನ್ನ ಅವ್ರು ಮಾಡ್ಬೋದು. ಆ ಮೂಲಕ ಪಕ್ಷ ಸಂಘಟನೆ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ತುಂಬೋ ಕೆಲಸವನ್ನ ಅವ್ರು ಮಾಡ್ತಾರೆ ಅಂತ ವಿಶ್ವಾಸವನ್ನ ಕೆಲ ನಾಯಕರು ವ್ಯಕ್ತಪಡಿಸ್ತಾ ಇದಾರೆ. ಅದು ಅದು ಸೀಮಿತವಾಗಿರುವಂತ ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ವಿಜಯಪುರ ಭಾಗದ ಶಾಸಕರು ಮಾತ್ರ ಯತ್ನಾಳನ್ನ ಬೆಂಬಲಿಸ್ತಾ ಇದಾರೆ. ಇನ್ನೊಂದಷ್ಟು ಜನ ಶಾಸಕರು ಮಂಗಳೂರಿನ ಭಾಗದವರು, ಕರಾವಳಿ ಬೆಲ್ಟ್ನಲ್ಲಿರುವಂತವರು ಸುನೀಲ್ ಕುಮಾರ್ ಹೆಸರನ್ನು ಹೇಳ್ತಿದ್ದಾರೆ. ಹೀಗಾಗಿ ಆಯಾ ಭಾಗದಲ್ಲಿ ಯಾರ್ಯಾರ ಪ್ರಭಾವ ಇದೆ, ಆಯಾ ಪ್ರಭಾವದಲ್ಲಿರುವಂತಹ ಶಾಸಕರು, ಆ ಪ್ರಭಾವ ವಲಯದಲ್ಲಿ ಮಾಜಿ ಸಚಿವರುಗಳ ವಲಯದಲ್ಲಿರುವಂತಹ ನಾಯಕರು ಮಾತ್ರ ಅವರ ಹೆಸರುಗಳನ್ನ ತೇಲಿ ಬಿಡ್ತಾ ಇದಾರೆ. ಹೀಗಾಗಿ ಪಕ್ಷದ ವರಿಷ್ಠಕ್ಕೆ ದೊಡ್ಡ ತಲೆನೋವಾಗಿರೋದು ಇದೇ ಒಂದು ಕಾರಣಕ್ಕೋಸ್ಕರ. ಯಾರನ್ನ ನೇಮಕಾತಿ ಮಾಡಿದ್ರೆ ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು ಹೋಗ್ತಾರೆ, ಯಾರ ನಾಯಕತ್ವ ಕೊಟ್ರೆ ಎಲ್ಲರನ್ನ ಕಮ್ಯಾಂಡಿಂಗ್ ಮಾಡಿಕೊಂಡು ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಹೋರಾಟ ಮಾಡಿಕೊಂಡು ಪಕ್ಷ ಸಂಘಟನೆ ಮಾಡಿಕೊಂಡು ಅಂದ್ರೆ ದೀಸಾರ್ದ ಇವೆಲ್ಲವೂ ಸಹ ಮಲ್ಟಿಪಲ್ ಟಾಸ್ಕ್ ಆಗಿರ್ತವೆ. ಯಾಕಂದ್ರೆ ಮುಂಬರುವಂತ ಲೋಕಸಭಾ ಚುನಾವಣೆಗೆ ಇವೆಲ್ಲವೂ ಸಹ ಒಟ್ಟಾಗಿ ತೆಗೆದುಕೊಂಡು ಹೋಗೋ ಕೆಪಾಸಿಟಿ ಬೇಕಾಗುತ್ತೆ. ಹೀಗಾಗಿ ನಮ್ಮ ಪಕ್ಷದಲ್ಲಿರುವಂತ ಬಹುತೇಕ ನಾಯಕರ ಮೇಲೆ ಪಕ್ಷದ ವರಿಷ್ಠರಿಗೂ ಸಹ ನಂಬಿಕೆ ಇಲ್ಲ ಅಂತ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ವಿಪಕ್ಷ ನಾಯಕರು ಮಾಡಿದ್ರೆ ಒಂದಷ್ಟು ಜನ ಮುನಿಸ್ಕೊಳ್ತಾರೆ, ರಾಜ್ಯಾಧ್ಯಕ್ಷರು ಮಾಡಿದ್ರೆ ಒಂದಷ್ಟು ಜನ ಮುನಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ಯಾರನ್ನ ಮಾಡಬೇಕು, ಯಾರನ್ನ ಬಿಡಬೇಕು, ಎಲ್ಲರದ್ದು ನೆಗೆಟಿವ್ ಮತ್ತೆ ಪಾಸಿಟಿವ್ ಇದೆ. ಬಹುತೇಕ ಬಿಜೆಪಿ ಹಾಲಿ ಇರುವಂತ ಬಿಜೆಪಿ ನಾಯಕರಲ್ಲಿ ಪಾಸಿಟಿವ್ ಗಿಂತ ನೆಗೆಟಿವ್ ಪಾಯಿಂಟ್ಗಳು ಜಾಸ್ತಿ ಇವೆ. ಹೀಗಾಗಿ ಪಕ್ಷದ ವರಿಷ್ಠರಿಗೂ ಸಹ ಎಲ್ಲೊಂದ್ ಕಡೆ ತಲೆನೋವಾಗಿದೆ. ಮುಂಬರುವಂತ 2024 ಲೋಕಸಭಾ ಚುನಾವಣೆಯಲ್ಲಿ ಇವ್ರನ್ನೆಲ್ಲ ನಂಬಿಕೊಂಡಿದ್ದೆ ಅದರಲ್ಲಿ ಪಕ್ಷಕ್ಕೆ ನಮಗೆ ಹೆಚ್ಚಿನ ಸ್ಥಾನ ಗೆಲ್ಲೋಕೆ ಕಷ್ಟ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಲೆಕ್ಕಾಚಾರವನ್ನ ಅಥವಾ ಅವರ ಮಾನದಂಡಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಆ ಬದಲಾವಣೆ ಮಾಡಿಕೊಂಡು ಒಂದಷ್ಟು ತಂತ್ರಗಾರಿಕೆಯನ್ನ ಪ್ರಯೋಗ ಮಾಡಿಕೊಂಡು ಯಾರನ್ನ ಮಾಡಿದ್ರೆ ಸೂಕ್ತ, ಯಾರು ಪಕ್ಷಕ್ಕೆ ಅಡ್ಜಸ್ಟ್ ಆಗ್ತಾರೆ, ಯಾರು ಶಾಸಕರಿಗೆ ಅಡ್ಜಸ್ಟ್ ಆಗ್ತಾರೆ, ಯಾರು ಕಾರ್ಯಕರ್ತರಿಗೆ ಅಡ್ಜಸ್ಟ್ ಆಗ್ತಾರೆ, ಯಾರು ಕಮ್ಯಾಂಡಿಂಗ್ ಮಾಡ್ತಾರೆ, ಈ ರೀತಿ ಬೇರೆ ಬೇರೆ ವಿಷಯಗಳನ್ನ ಸಿನಾರಿ ಇಟ್ಕೊಂಡು ಅಥವಾ ವಿಕಲ್ಪಗಳನ್ನ ಇಟ್ಕೊಂಡು ಲೆಕ್ಕಾಚಾರ ಮಾಡ್ಕೊಂಡು ಅಳದು ತೂಗಕ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಯತ್ನಾಳ್ ಮಾಡಿದ್ರು ಸಹ ಒಂದಷ್ಟು ಮುಂಗೋಪ ಇರ್ಬೋದು, ಒಂದಷ್ಟು ಯತ್ನಾಳ್ ಬಾಯಿ ಸರಿಯಿಲ್ಲ ಅಂತ ಒಂದು ಮಾತುಗಳು ಸಹ ಕೇಳಿ ಬರ್ತದೆ. ಹೀಗಾಗಿ ಯಾರನ್ನ ಮಾಡ್ತಾರೆ ಅಂತ ಒಂದು ಗೊಂದಲ ಇದೆ. ಹೀಗಾಗಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ವಿಪಕ್ಷ ನಾಯಕನಾಗಿ ಮಾಡಿ ಶೋಭಾ ಕರಂದ್ಲಾಜೆ ಇರ್ಬೋದು ಅಥವಾ ಸುನೀಲ್ ಕುಮಾರ್ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡುವುದು ಸಹ ಅಲ್ಲೂ ಸಹ ಜಾತಿ ಮತ್ತೆ ಸಮುದಾಯದ ಲೆಕ್ಕಾಚಾರನೂ ಸಹ ಇದೆ. ಹೀಗಾಗಿ ಅಂತಿಮ ಹಂತದಲ್ಲಿ ಇನ್ನೂ ಸಹ ಗೊಂದಲಗಳು ಪಕ್ಷದಲ್ಲೂ ಮುಂದುವರೆದಿವೆ. ಅದೇ ರೀತಿ ಮಾಧ್ಯಮಗಳು ಸಹ ಮಾಧ್ಯಮದಲ್ಲೂ ಸಹ ಇದೇ ತರ ಗೊಂದಲವನ್ನು ಮೂಡಿಸುವಂತ ಕೆಲಸವನ್ನ ರಾಜ್ಯಾಧ್ಯಕ್ಷರು ಅಥವಾ ವಿಪಕ್ಷ ನಾಯಕ ಯಾರಾಗಬೇಕು ಅಂತ ಗೊಂದಲವನ್ನು ಸಹ ಅವರೇ ಈ ಒಂದು ಈ ಮುಂಚೂಣಿ ನಾಯಕರೇ ಉಳ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಪ್ಪ. ಥ್ಯಾಂಕ್ ಯು ರಾಜಪ್ಪ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಸರ್ಕಸ್ ನಡೀತಾ ಇದೆ. ಒಂದ್ ಕಡೆಯಲ್ಲಿ ಕೇಂದ್ರ ಮಟ್ಟದಿಂದ ವೀಕ್ಷಕರು ಕೂಡ ಬಂದು ಇಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸಿ ತೆರಳಿದ್ದಾರೆ ಎನ್ನುವಂಥದ್ದಾಗಿ ನಮ್ಮ ಪ್ರತಿನಿಧಿ ರಾಜಪ್ಪ ವಿವರಣೆಯನ್ನ ನೀಡ್ತಾ ಇದ್ರು. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ.
ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ